ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಯಾವಾಗಲೂ ಇದ್ದಂತೆ ಸೂಪರ್ ಆಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನೆಗಡಿ, ಕೆಮ್ಮು, ಗಂಟಲಿನ ನೋವಿಗೆ ಒಣಶುಂಠಿ ಮತ್ತು ಧನಿಯಾದಲ್ಲಿ ಒಂದು ಕಾಫಿ ರೆಸಿಪಿನ ನೋಡೋಣ. ಇದಕ್ಕೆ ನಾನು 3 ದೊಡ್ಡ ಒಣಶುಂಠಿಯನ್ನು ತಗೊಂಡಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಧನಿಯಾನ ತಗೊಂಡಿದ್ದೀನಿ, ಒಂದು 6ರಿಂದ 7 ಏಲಕ್ಕಿಯನ್ನು ಕೂಡ ತಗೊಂಡಿದ್ದೀನಿ. ಈ ಒಣಶುಂಠಿಯನ್ನು ನಾನು ಜಜ್ಜಿಬಿಟ್ಟು ಈ ಥರ ಇಟ್ಕೊಂಡಿದ್ದೀನಿ. ಯಾಕಂದರೆ ರುಬ್ಕೋಬೇಕಾದ್ರೆ ಇದು ಈಸಿ ಆಗುತ್ತೆ, ಈಸಿಯಾಗಿ ರುಬ್ಕೊಳ್ಬೋದು. ನಾವು ಈಗ ಇಟ್ಕೊಂಡಿರುವಂತಹ ಎಲ್ಲವನ್ನು ಮಿಕ್ಸರ್ ಜಾರಿಗೆ ಹಾಕಿ ಇದನ್ನು ನಾವು ತುರಿಯಾಗಿ ರುಬ್ಬಿಟ್ಕೊಳ್ಳೋಣ. ತುಂಬ ಪೌಡ್ರ್ ಥರ ಇದು ರುಬ್ಬಬಾರದು. ಯಾಕಂದರೆ ನಾವು ಕಾಫಿ ಥರ ನಾವು ಸೋಸಬೇಕಾದ್ರೆ ಪೌಡರೆಲ್ಲ ಹಾಗೇ ಇರುತ್ತೆ, ಕುಡಿಬೇಕಾದ್ರೆ ನಮಗೆ ಪೌಡ್ರ್ ಸಿಗುತ್ತೆ. ಇದು ಬರೀ ನಮಗೆ ಕೋಲ್ಡು ಕೆಮ್ಮಿಗೆ ಅಲ್ಲದೆ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತ ಇರೋರು ಕೂಡ ಬರೀ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಕುಡ್ಕೊಂಡು ಬಂದರೆ ವೆಯ್ಟ್ ಲಾಸ್ ಆಗ್ತಾರೆ. ನಮ್ಮ ಹೆಣ್ಣು ಮಕ್ಕಳಿಗೆ ಪೀರಿಯಡ್ ಟೈಮ್ನಲ್ಲಿ ಬರುವ ಹೊಟ್ಟೆ ನೋವು ಕೂಡ ಕಮ್ಮಿ ಆಗುತ್ತೆ. ಹೊಟ್ಟೆ ನೋವಿರೋ ಟೈಮ್ನಲ್ಲಿ ಒಂದು ಗ್ಲಾಸ್ ಕುಡಿದ್ರೆ ಇಮಿಡಿಯೇಟಾಗಿ ಪೇಯ್ನು ಸ್ಟಾಪ್ ಆಗುತ್ತೆ. ಈ ಥರ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಹಾಗೆ ಈಗ ತುರಿಯಾಗಿದೆ. ಇದನ್ನು ಒಂದು ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಟ್ಕೊಳ್ಳಿ. ನಮಗೆ ಯಾವಾಗ ಈ ಒಣಶುಂಠಿ, ಧನಿಯಾ, ಟೀ, ಕಾಫಿ ಮಾಡಬೇಕು ಅಂತ ಅನಿಸುತ್ತೆ ಆವಾಗ ಯೂಸ್ ಮಾಡ್ಕೊಳ್ಳಿ. ಈಗ ನೀವು 1 ಗ್ಲಾಸು ಕಾಫಿ ಮಾಡಬೇಕು ಅಂತಂದರೆ 2 ಗ್ಲಾಸಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದ್ದುಬಿಟ್ಟು 1 ಗ್ಲಾಸಷ್ಟು ಬರಬೇಕು. ಆಗ್ಲೇ ಅದರೊಳಗಡೆ ನಾವು ಹಾಕಿರುವ ಆ ಪೌಡರು ಚೆನ್ನಾಗಿ ಬೆಂದು ಅದರ ಅಂಶಗಳೆಲ್ಲ ನೀರಿನಲ್ಲಿ ಇಳಿದಿರುತ್ತೆ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೆಂದಮೇಲೆ ನಮಗೆ ಸ್ವೀಟಿಗೋಸ್ಕರ ನಾನು ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ಅದು ಆಪ್ಷನಲ್ಲು, ನೀವು ಬೆಲ್ಲ ಇಲ್ಲದೆ ಕೂಡ ಕುಡಿಬಹುದು. ಈಗೊಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ನನಗೆ ಕಮೆಂಟ್ ಕೊಡಿ. ನಿಮಗೇನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡುಗಳಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಥರ ನಾನು ಸೋಸ್ಬಿಟ್ಟು ಕುಡಿದ್ರೆ ಸಖತ್ ರುಚಿಯಾಗಿರುವಂತಹ ಒಣಶುಂಠಿ, ಧನಿಯಾ ಕಾಫಿ ರೆಡಿ ಆಯಿತು. ಈ ವಿಡಿಯೋ ನಿಮ್ಮೆಲ್ರಿಗೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮಾಲತಿ ಲಿಂಕೇಶ್ ಚಾನಲ್. ಇನ್ನೊಂದು ಹೊಸ ಆರೋಗ್ಯಕರವಾದಂತಹ ರೆಸಿಪಿಯೊಂದಿಗೆ ಬರ್ತೀನಿ. ಥ್ಯಾಂಕ್ ಯು. ಬಾಯ್ ಫ್ರೆಂಡ್ಸ್.